ಬಲಗೊಂಡು ಭಕ್ತಿಯಲ್ಲಿ ಅದಟ ಮಹಿಷನ ತರಿದ ಅದಟ ಮಹಿಷನ ತರಿದ ಶ್ರೀ ದುರ್ಗಾಂಬಿಕೆ ಕಭಿನಮಿಸಿ ಪದುಮ ಸಂಭವ ಪ್ರೀತಿಯೋಳು ನಿಜ ಪದ ಪದುಮನಾಭನ ಸ್ಮರಿಸಿ ಶ್ರೀ ಗುರು ಪದಯುಗವ ಧ್ಯಾನಿಸುತ್ತಾಯ ಶ್ರೀ ಗುರು ಪದಯುಗವ ಧ್ಯಾನಿಸುತ್ತಾಯ ಅರಿತು ಒರೆಯುವೆ ಪುಣ್ಯ ಕಥೆಯ ಯಕ್ಷಗಾನದಲ್ಲಿ
ಕಷ್ಟಕ್ಕೆ ಗುರಿಯಾಯಿತು ಕಂಗೆ ತಾವೆಲ್ಲ ಕಷ್ಟಕ್ಕೆ ಗುರಿಯಾಯಿತು ಎಲ್ಲರಿಗೂ ಕಣ್ಮಣಿಗಳಾಗಿದ್ದೇವೆ. ಹೌದು. ಆದರೆ ಇಂದು ಗೋವರ್ಧನದ ಬಳಿಯಲ್ಲಿ ನಮ್ಮ ದನಕರುಗಳನ್ನು ಮೇಯಿಸಲು ಸ್ವಲ್ಪ ಕಷ್ಟ ಸಾಧ್ಯವಾಗಿದೆ. ಯಾಕೆ? ಆದ್ದರಿಂದ ಬೇರೊಂದು ಸ್ಥಳವನ್ನು ಹುಡುಕಬೇಕೆಂದು ನಾನು ನಿರ್ಣಯಿಸಿದ್ದೇನೆ. ನಿನಗೆ ಯಾವುದಾದರೂ ಸ್ಥಳ ತಿಳಿದಿದ್ದರೆ ತಿಳಿಸುವೆ ಅಣ್ಣ.
ಜೀವನಾಡಿ ಅಲ್ಲವೇ? ಹೌದಣ್ಣ. ಅದರ ಎರಡೂ ಬದಿಯಲ್ಲಿ ನಮ್ಮೆತ್ತರಕ್ಕೆ ಬೆಳೆದಂತಹ ಹುಲ್ಲುಗಳು ನಮ್ಮ ದನಕರುಗಳಿಗೆ ಮೇವು. ಆದ್ದರಿಂದ ತಡ ಮಾಡುವುದು ಸರಿಯಲ್ಲ, ತಡೆಯೂ ಇಲ್ಲ. ನಮ್ಮ ದನಕರುಗಳನ್ನು ಹಿಡಿದುಕೊಂಡು ಆ ಕಡೆಗೆ ಹೋಗೋಣ. ಆದಷ್ಟು ಬೇಗ ಇರುವಂತಹ ಸ್ಥಳ ರಮಣೀಯ ದ್ವೀಪಕ್ಕೆ ಯಾರೆಂದು ಕೇಳಿದ್ದೆ? ಕಾಳಿಂಗಾಡಿ ಎಂಬುದಾಗಿ ಹಾಗೆಂದುಕೊಳ್ಳಬಹುದು. ಓದವಿತ ವಿಚಾರ ಅನೇಕ ವಿಧ ಕುಶಲತೆ
ಕುಶಲವೇ ಪರಿಸೇನೆ ಬಾಂಧವ ಬಂಧು ಬಳಗ ಸಂತತಿಗಳಿಗೆ ಪರಿಸೇನೆ ದಕ್ಷ ಸುತೆಯಾದ ಕದ್ರೋದೇವಿಯ ಉದರದಲ್ಲಿ ಸರ್ಪಗಳಾದಂತಹ ನಮ್ಮ ಜನನವಾಯಿತು. ಒಂದಲ್ಲ ಎರಡಲ್ಲ 1000 ಮಂದಿಗಳು, ಅದರಲ್ಲಿಯೂ ಬೇರೆ ಬೇರೆ ಪ್ರಭೇದಗಳು. ಆ ಸಮೂಹದಲ್ಲಿ ರಮಣೀಯ ದ್ವೀಪವನ್ನಾಳುವ ಕಾಳಿಯ ನಾಮಕನಾದಂತಹ ನಾನು ನಮ್ಮವರನ್ನೆಲ್ಲ ಕರೆದು ಅಧಿಕಾರ ಓಲಗವನ್ನು ನೀಡಿದಾಗ ತಿಳಿದ ವಿಚಾರವಾದನೇನು? ಗರುಡನಿಂದಾಗುತ್ತಿರುವಂತಹ ಅನ್ಯಾಯದ ಪರಿಯನ್ನು ನನ್ನಲ್ಲಿ ನಿವೇದಿಸಿಕೊಂಡಿರಿ. ಇನ್ನು ಮುಂದೆ ಗರುಡನಿಂದ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ನಾನು ತಡೆಯೊಡ್ಡುತ್ತೇನೆ. ಆದರೆ ಇಲ್ಲಿಯವರೆಗೆ ಅವನಿಗೆ ಅರ್ಪಿಸುತ್ತಿದ್ದ ಬಲಿ ಇನ್ಯಾವುದೋ ವಸ್ತುಗಳನ್ನು ನನಗೆ ಒಪ್ಪಿಸಬೇಕು. ಯಾವ ಗರುಡ ಸ್ವರ್ಗಲೋಕದಿಂದ ಅಮೃತವನ್ನು ತಂದಿದ್ದೇನೆ ಎಂಬ ಅಹಂಕಾರವೇ ಈಗಲೇ ಇಳಿಸುತ್ತೇನೆ. ನಿಶ್ಚಿಂತೆಯಿಂದಿರಿ, ನಡೆಯೋಣ.
ತಂದೆನಿಗೆ ಒಳಗಾಗಿದ್ದ ಕದ್ರು ಕುಮಾರನನ್ನು ಬಿಡಲಾರೆನ್ನುವ ಹಠದಿಂದ ನಾಗಲೋಕವನ್ನು ಮುಟ್ಟುತ್ತಿದ್ದೆ. ಆದರೆ ಅರಮನೆ ಆದಿಯಾಗಿ ಒಪ್ಪಂದವನ್ನು ಮಾಡಿ ಒಂದು ಪಕ್ಷದಲ್ಲಿ ಒಮ್ಮೆ ಒಂದು ನಾಗನು ಅದರ ಜೊತೆಯಲ್ಲಿ ತಿನ್ನುವುದಕ್ಕೆ ಪಿಂಡನ್ನು ಕೊಡುವುದಾಗಿ ಹೇಳಿದ. ಆದರೆ ಪಿಂಡನ್ನು ಕೊಡುವುದಾಗಿ ಹೇಳಿದ. ಆದರೆ ಬದುಕನ್ನು ಸಾಗಿಸಬೇಕಿದ್ದಂತಹ ಖಗಾನಿ, ಆದರೆ ಶ್ರೇಷ್ಠನಾದ ನನ್ನನ್ನು ಕೆಣಕಿ ಸಾಯುವೇನೋ? ಮಾಂಸಗಳನ್ನು ಮೆಲ್ಲುವ ಬಯಕೆಯುಂಟು ಮಾಂಸಗಳನ್ನು ಮೆಲ್ಲುವ ಬಯಕೆಯುಂಟು. ಮತ್ತೊಬ್ಬನ ಬಗ್ಗೆ ಯೋಚಿಸುವುದಕ್ಕಿಂತ ಮೊದಲು ತಾನೇನೆನ್ನುವುದನ್ನು ತಿಳಿಯಬೇಕು. ಕಪ್ಪೆಯನ್ನು ಗೆದ್ದಲನ್ನು ತಿಂದು ಬದುಕುವ ನೀನು ಕಡಲಿಂದಲೂ ತಾನು ಬಯಸಿದ್ದನ್ನು ರಾಯಿಸಿದರೆ ಅದು ನಿನ್ನ ಅಲ್ಪಜ್ಞಾನದ ಪ್ರತೀಕ. ನಿನ್ನಲ್ಲಿ ನನ್ನ ಏಟನ್ನು ತಿನ್ನುವ ನಿನ್ನ ಸಾಮರ್ಥ್ಯ ಉಂಟಾ? ಹೇಳು. ತಿನ್ನುವುದು ನಮ್ಮ ಸ್ವಭಾವ. ಆದರೆ ತಿನ್ನುವ ಭರದಲ್ಲಿ ತನಗಾಗುವ ಶಾಪದ ಪರಿಯನ್ನು ತಿಳಿಯದೆ ಶಬರಿ ಮಹರ್ಷಿಗಳಿಂದ ಶಾಪಗ್ರಸ್ತನಾದವನೇ ಅಂದು ತಿಂದ ಮತ್ಸ್ಯದ ಮಾಂಸವನ್ನು ಹಿಂದೆ ಕಾಯಿಸುತ್ತೇನೆ.
ನಾನ್ಯಾಕೆ ವೈರವ ಸಾಧಿಸಿದೆ ಯಾಕೆ ಕವಿದೆ ನಾನೇಕೆ ವೈರವ ಸಾಧಿಸಿದೆ ಯಾಕೆ ಪವನ ಕಿನ್ಯಾರ ಕೇಳುವೆ ಶಿವನೇ ಗರುಡನಿಂದಾದಂತಹ ಆಘಾತವನ್ನು ತಾಳಲಾರದೆ ಓಡಿದೆ. ಹಬ್ಬ ಏರುಸಿರು ಬರುತ್ತಾ ಇದೆ, ದಣಿವಾಗುತ್ತಾ ಇದೆ, ಆಯಾಸವಾಗುತ್ತಾ ಇದೆ. ಏನು ಮಾಡೋಣ ಎಂದು ಯೋಚನೆಯನ್ನು ಮಾಡಲಾರೆ. ಓಹೋ, ಕಾಳಿಂದಿಯ ಮಡು ಸೋಬರಿ ಮಹರ್ಷಿಗಳ ಸ್ಥಾಪ. ಅದಕ್ಕಾಗೂ ಹೆದರಿ ಗರುಡ ಅಲ್ಲಿಗೆ ಬರಲಾರ. ಕಾಳಿಂದಿಯ ಮಡುವನ್ನು ಸೇರುತ್ತೇನೆ. ಹೋಗೋಣ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು ಬಾರೆ ಗಂಗೆ ಬಾರೆ ಗಂಗೆ ಬಾರೆ ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು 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 ಬಾರೆ ಕಾಮಧೇನು ನೀನು ಬಾರೆ ಕಾಮಧೇನು ಕಾಮಧೇನು ನೀನು ಬಾರೆ ಪ್ರೀತಿಯುಳಾಕ್ಷಣ ಕರೆದರು ಪ್ರೀತಿಯುಳ್ಳ ಕರೆದರು ಪ್ರೀತಿಯುಳ್ಳ ಕರೆದರು ಗಂಗೆ ಬಾರೆ ತುಂಗೆ ಬಾರೆ ತುಂಗಭದ್ರೆ ನೀನು ಬಾರೆ ಕಾಮಧೇನು ನೀನು ಬಾರೆ ಪ್ರೀತಿಯುಳ್ಳ ಕರೆದರು ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು ಬಾರೆ ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು ಬಾರೆ ಬಾರೆ ಗಂಗೆ ಗೌರಿ ಗಂಗೆ ಬಾರೆ ಗಂಗೆ ಬಾರೆ ಗೌರಿ ಬಾರೆ ತುಂಗೆ ಬಾರೆ ಕಾಮಧೇನು ಬಾರೆ. ಅಣ್ಣ, ಆ? ಏನಿದೆ ಆಶ್ಚರ್ಯ? ಆ, ಯಾವ ಗೋವುಗಳು ಬರುತ್ತಿಲ್ಲವಲ್ಲ? ತಮ್ಮ ತಮ್ಮ ತುರುಗಳೆಲ್ಲ ಬಿದ್ದು
ಹೊತ್ತಿಕೊಂಡು ಕಾಡಿನಿಯ ತೀರಕ್ಕೆ ಬಂದವರು ನಾವು. ಹೌದು. ಆದರೆ ಬಿಸಿಲಿನ ತಾಪಕ್ಕೇನೋ ಗೊತ್ತಿಲ್ಲ, ನೀರು ಕುಡಿಯುವುದಕ್ಕೆ ಹೋದಂತಹ ಗೋಗಳೆಲ್ಲ ಸ್ಮೃತಿ ತಪ್ಪಿ ಬೀಳುತ್ತಾ ಇದೆ. ಕಿರುಬೆರಳು ಗಾತ್ರದ ಬಾಲಕಣೆ, ನೀರೊಳಗೆ ಹಾಯಾಗಿ ಪವಡಿಸಿದ್ದ ನಂದನ್ನು ತುಳಿ ತಪ್ಪಿಸಿದೆ. ಪ್ರಾಣ ಭಯವಿಲ್ಲವೇನೋ? ನಾನೇ ಕಾಳಿಂಗನೆಂಬ ನಯನ ಶ್ರುತಿ ಕೇಳೆಮ್ಮ ನಯನ ಶ್ರುತಿ ನಯನ ಶ್ರುತಿ ನಯನ ಶ್ರುತಿ ನಯನ ಶ್ರುತಿ ಕೇಳಮ್ಮ ಸುರಭಿ ಸುರಭಿ ನಿಜಯವ ವಿಷದ ಮುರಿಗೈ
ಆದರೂ ಇನ್ನೂ ನೀನು ಈ ನದಿಯಲ್ಲಿ ಜೀವಿಸುತ್ತಾ ಇದ್ದಿ. ಹೌದು. ಮಹಾ ಅಪರಾಧವನ್ನು ಮಾಡುತ್ತಾ ಇದ್ದಿ. ಏನು? ಒಳ್ಳೆಯ ಮಾತಿನಲ್ಲಿ ಹೇಳುತ್ತಾ ಇದ್ದೇನೆ, ಹಾ. ಈ ನದಿಯನ್ನ ಬಿಟ್ಟು ತೆರಳು, ತೆರಳು, ತೆರಳು. ಬಂಟನಿಗೆ ಎಲ್ಲ ಬಾಲಕ, ಗತ ಸರ್ಪನಾದ ನನಗೆ ನಿನ್ನಿಂದ ಉಪದೇಶವೇ. ನಿನ್ನ ದನಗಳು ನಡುವಿಗೆ ಇಳಿಯದಂತೆ ನೀನು ನೋಡಿಕೊಳ್ಳಬೇಕಿತ್ತು. ಅವುಗಳು ಸತ್ತದಕ್ಕೆ ನಾನು ಕಾರಣನಲ್ಲ. ನನ್ನ ಬಳಿ ಏನಾದರೂ ಸರಿತಪ್ಪಿನ ಬಗ್ಗೆ ಮಾತನಾಡಿದ್ದಾರೆ, ಪ್ರಾಣ ಹೋದಿತು ಜಾಗ್ರತೆ. ನಿನ್ನನ್ನು ಇಲ್ಲಿಂದ ಹೇಗೆ ಓಡಿಸಬೇಕೆಂಬುದನ್ನು ನಾನು ಚೆನ್ನಾಗಿ ತಿಳಿದುಕೊಂಡವನಿದ್ದೇನೆ.
ಕುಣಿದಾಡೋ ಫಣಿಯನ್ನು ಮೆಟ್ಟಿ ಬಾಲವ ಪಿಡಿದು ಫಣಿಯನ್ನು ಮೆಟ್ಟಿ ಬಾಲವ ಪಿಡಿದು ಫಣಿಯನ್ನು ಮೆಟ್ಟಿ ಬಾಲವ ಪಿಡಿದು ಕುಣಿದಾಡುವ ಬಾಲವ ಮೆಟ್ಟಿ ಕುಣಿದಾಡುವ ಬಾಲವ ಮೆಟ್ಟಿ ಕುಣಿದಾಡುವ ಬಾಲವ ಮೆಟ್ಟಿ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕೃಷ್ಣ ಕುಣಿದಾಡೋ ತಕದಿಮ್ಮಿ ತಕಜನು ತಕದಿಮ್ಮಿ ತಕಜನು ತಕದಿಮ್ಮಿ ತಕಜನು ತಕದಿನ ತೈ ತೈ ತಕದಿಮ್ಮಿ ತಕಜನು ತಕದಿಮ್ಮಿ ತಕಜನು ತಕದಿಮ್ಮಿ ತಕಜನು ತಕದಿನ ತೈ ತೈ ತಕ್ಕಿ ತಕಿಡ ತಕ ತರಿಗಿ ತಕಿಡ ತಕ ತಕ್ಕಿ ತಕಿಡ ತಕ ತರಿಗಿ ತೈ ತಕ್ಕಿ ತಕಿಡ ತಕ ತರಿಗಿ ತಕಿಡ ತಕ ತಕ್ಕಿ ತಕಿಡ ತಕ ತರಿಗಿ ತೈ ತಕದಿಮ್ಮಿ ತಕಜನು ತಕದಿನ ತೈ ತಕದಿಮ್ಮಿ ತಕಜನು ತಕದಿನ ತೈ ತಕದಿಮ್ಮಿ ತಕಜನು ತಕದಿನ ತೈ ತಕಜನು ತೈ ತಕಜನು ತೈ ತಕಜನು ತೈ ಕುಣಿದಾಡು ಕೃಷ್ಣ ಕುಣಿದಾಡು ಕುಣಿದಾಡು ಕೃಷ್ಣ ಕುಣಿದಾಡು ಕೃಷ್ಣ ಕುಣಿದಾಡು ಕೃಷ್ಣ ಕುಣಿದಾಡು ಮುಂಗುರುಳುಂಗುರ ಜಡೆಗಳು ಅರಳಿಲೆ ಮುಂಗುರುಳುಂಗುರ ಜಡೆಗಳು ಅರಳಿಲೆ ಹೊಂಗೊಳಲಿ ರಾಗಗಳ ನುಡಿಸಿ ಹೊಂಗೊಳಲಿ ರಾಗಗಳ ನುಡಿಸಿ ಕೊಳಲು ನುಡಿಸಿ ಕೊಳಲು ನುಡಿಸಿ ಕೊಳವನ್ನು ನುಡಿಸಿ ಕೊಳವನ್ನು ನುಡಿಸಿ ಮುಂಗುರುಳುಂಗುರ ಜಡೆಗಳು ಅರಳಿಲೆ ಹೊಂಗೊಳಲಿದ ಕೊಳಲನ್ನು ನುಡಿಸಿ ಹೊಂಗೊಳಲಿದ ಕೊಳಲನ್ನು ನುಡಿಸಿ ತ್ರಿಪಂಗಿಲಿ ನಿಂತು ದಿಗಿದಿಗಿದಾಗಿದ ತ್ರಿಪಂಗಿಲಿ ನಿಂತು ದಿಗಿದಿಗಿದಾಗಿದ ತ್ರಿಪಂಗಿಲಿ ನಿಂತು ದಿಗಿದಿಗಿದಾಗಿದ ತಾಗಿದ ತಕ್ಕ ತಗದಿಮಿ ಎನ್ನುತ್ತ ತಾಗಿದ ತಕ್ಕ ತಗದಿಮಿ ಎನ್ನುತ್ತ ತಾಗಿದ ತಕ್ಕ ತಗದಿಮಿ ಎನ್ನುತ್ತ ಕುಣಿದಾಡು ಕೃಷ್ಣ ಕುಣಿದಾಡು ಕುಣಿದಾಡು ಕೃಷ್ಣ ಕುಣಿದಾಡು ಕುಣಿದಾಡು ಕೃಷ್ಣ ಕುಣಿದಾಡು ಕೃಷ್ಣ ಕುಣಿದಾಡು ಕೃಷ್ಣ ಕುಣಿದಾಡು ಕೃಷ್ಣ ಕುಣಿದಾಡು ಸಾಕು ಬಿಡು ಬಿಡು ಮಗನೇ ಶೋಕವಿಡೇತಕ್ಕೆ ಮೆಚ್ಚಿದ ಗಿಡಗೂ ಮಂದರಾತ್ರಿಯ ರೇಖೆ ಮುದ್ರಿತವಾಯ್ತಿನಿ ಫಣಿಯೊಳಗೆ ಭಯವು ಸಾಕು ಬಿಡು ಬಿಡು ಮಗನೇ ಕಳಿಂಗ ಜಯ ಜಯ ಚಿಂತಿಸಬೇಡ ಚಿಂತಿಸಬೇಡ ನೀನು ಹೆದರಬೇಕಾದ ಯಾವ ಅವಶ್ಯಕತೆಯೂ ಇಲ್ಲ ಆದರೆ ನೀನು ಕಡಿಂದಿಯ ಈ ತೀರವನ್ನು ಬಿಟ್ಟು ಸಾಗರವನ್ನು ಸೇರಬೇಕು ನಿನ್ನನ್ನು ನಾನು ರಕ್ಷಿಸುತ್ತೇನೆ ಗರುಡನಿಂದ ಯಾವ ಭೀತಿಯೂ ಇಲ್ಲದಂತೆ ನಿನ್ನನ್ನು ನಾನು ಪೊರೆಯುತ್ತೇನೆ ಹೆದರಬೇಡ ಹೆದರಬೇಡ ಇನ್ನು ಮುಂದೆ ಈ ಸ್ಥಳವು ಪಿತೃಕೈವಲ್ಯವನ್ನು ಕರುಣಿಸುವಂತಹ ಪುಣ್ಯತೀರ್ಥವಾಗಲಿ ಈ ಪ್ರಸಂಗವನ್ನು ನೋಡಿದಂತಹ ಎಲ್ಲರಿಗೂ ಸನ್ಮಂಗಲವಾಗಲಿ.